ಆಯ್ತು, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನಗೆ ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಆರ್ಡ್ರನ್ನ ಕ್ಲೀನ್ ಮಾಡ್ಕೊತೇನಿದ್ದೆ. ಒಂದೊಂದ್ಸಲ ನಾವು ಹೆಂಗೆ ಅಂದರೆ ಎಲ್ಲ ಚೆನ್ನಾಗೇ ಇರುತ್ತೆ ಆದರೂ ಕ್ಲೀನ್ ಮಾಡ್ತಿರ್ತೀವಿ, ಒಂದೊಂದ್ಸಲ ಅದು ಎಲ್ಲ ಚಿಲ್ಲ ಪಿಲ್ಲೆ ಆಗಿದ್ರು ಒಂದೊಂದ್ಸಲ ಸುಮ್ಮನೆ ಇರ್ತೀನಿ. ಆ ಥರ ನಾನು ಒಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಹಾಗೆ ಬೇಕು ಅಂದಾಗ ಮಾಡೋದೇ ಇಲ್ಲ, ಒಂದೊಂದ್ಸಲ ಸುಮ್ಮನೆ ಇದ್ಬಿಡ್ತೀನಿ. ಈ ಸಲ ಸ್ವಲ್ಪ ಚೆನ್ನಾಗಿತ್ತು, ಅಷ್ಟೊಂದೇನು ಚಲ ಪಿಲಿ ಆಗಿರಲಿಲ್ಲ. ಯಾಕೆಂದ್ರೆ ಗಂಡು ಮಕ್ಕಳದು ಬೇರೆ, ನನ್ನ ಹಸ್ಬೆಂಡ್ದು ಬೇರೆ, ಆ ಥರ ಇಲ್ಲ. ಒಂದು ಸ್ವಂತ ಮನೆ ಆದಮೇಲೆ ಎಲ್ಲರಿಗೂ ಅವರ ರೂಮನ್ನೇ ಅರೇಂಜ್ ಮಾಡಿಕೊಟ್ಟಿರೋದ್ರಿಂದ ಅಷ್ಟೊಂದೇನು ಏನು ಹಾಳಾಗಿರಲ್ಲ. ಆದ್ರೂ ನಮಗೆ ಏನೋ ಒಂಥರ ಸಮಾಧಾನ ಆಗಲ್ಲ, ಮಾಡಲೇಬೇಕು. ವರ್ಷದಲ್ಲಿ ಒಂದು 2 ಸಲ ಆದರೂ ಈ ಥರ ಕ್ಲೀನ್ ಮಾಡಬೇಕು ಅಂತ ಎಲ್ಲ ಸೀರೆಗಳೆಲ್ಲ ತಿಂದು ಮೆಚ್ಚದ ಮೇಲೆ ಹಾಕ್ಬಿಟ್ಟು ಮತ್ತೆ ಎಲ್ಲ ಜೋಡಿಸ್ಕೊಂಡು ಕೂತೀನಿ. ಒಂದೊಂದ್ಸಲ ಏನು ಮಾಡ್ತೀನಿ, ಈ ಥರ ಹ್ಯಾಂಗರ್ಗಳಿಗೆ ಹಾಕ್ತೀನಿ ಸೀರೆ. ಅದು ಬೇಜಾರಾಯಿತು ಅಂದರೆ ಕೆಲವೊಂದ್ಸಲ ಸುಮ್ಮನೆ ಒಂದ್ರ ಮೇಲೆ ಒಂದು ಜೋಡಿಸಿರ್ತೀನಿ, ಆ ಥರ ಮಾಡಿರ್ತೀನಿ. ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಒಂದೇ ಪೆಟ್ಟಿಗೆ ಅಥವಾ ಒಂದೇ ಬೀರು ಇರ್ತಿತ್ತು, ಅಲ್ಲೇ ಎಲ್ಲ ಅಡ್ಜಸ್ಟ್ ಮಾಡ್ಕೊತಿದ್ವಿ. ಹಿಂಗಾಗ ಒಬ್ಬೊಬ್ರಿಗೆ ಒಂದೊಂದಿದ್ರು ನಮಗೆ ಏನನ್ಸುತ್ತೆ ಜಾಗನೇ ಸಾಕಾಗ್ತಿಲ್ಲ ಅಂತ ಅನ್ಸುತ್ತೆ. ನಿಮಗೂ ಯಾರಿಗಾದ್ರೂ ಈ ರೀತಿ ಅನ್ಸುತ್ತಾ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಹಾಗೆ ನಾನು ಸಿಲ್ಕ್ ಸ್ಯಾರಿ ಎಲ್ಲ ಒಂದು ವೈಟ್ ಪಂಚೆ ಹಾಸ್ಬಿಟ್ಟು ಮೇಲೆ ಜೋಡಿಸ್ತಾ ಇದ್ದೆ. ಅವನ್ನೇನು ಹ್ಯಾಂಗರ್ಗಳಿಗೆ ಹಾಕಿಲ್ಲ, ಯಾಕಂದ್ರೆ ವೈಟ್ ಪಂಚೆಲಿ ಮುಚ್ಚಿಟ್ರೆ ಸಿಲ್ಕ್ ಸ್ಯಾರಿ ಚೆನ್ನಾಗಿರುತ್ತೆ ಅಂತ ಆ ರೀತಿ ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಅದು ಮೇಲ್ಗಡೆ ಹಾಕಿ ಎಡ್ತಾ ಇರಲಿಲ್ಲ, ಅದಕ್ಕೆ ಎಣೆ ಹಾಕ್ಕೊಂಡು ಫಸ್ಟ್ ಎಲ್ಲ ಫೋಲ್ಡ್ ಮಾಡಿ ನೀಟಾಗಿ ಎತ್ತಿ ಒಡ್ಸಿಟ್ಕೊಂಡಿದ್ದೆ. ಇವಾಗ ಒಂದೊಂದೇ ತೊಗೊಂಡು ಅರೇಂಜ್ ಮಾಡ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡ್ ಇದ್ದಿದ್ರೆ ಇದು ಮಾಡ್ತಿದ್ರು, ಅವ್ರು ಇರಲಿಲ್ಲ. ನನ್ನ ದೊಡ್ಡ ಮಗ ಇದ್ದ, ಮೇಲೇನೋ ಮಾಡ್ತಿದ್ದ ಅಂತ ಸುಮ್ಮನೆ ಇದ್ದೆ. ಆಮೇಲೆ ಅವನು ಬಂದು ಸ್ವಲ್ಪ ಹೆಲ್ಪ್ ಮಾಡಿದೆ. ಅವನಿಗಾದರೆ ಆರಾಮಾಗಿ ಹಿಡ್ಕುತ್ತೆ, ಅವ್ನು ಸ್ವಲ್ಪ ಉದ್ದ ಇದ್ದಾನಲ್ವಾ. ಇದಕ್ಕೋಸ್ಕರ ನಾನು ಒಂದೊಂದೇ ಏಣಿ ಮೇಲೆ ಲ್ಯಾಡರ್ ಹಾಕ್ಕೊಂಡು ಇಡ್ತಾ ಇದ್ದೀನಿ. ಒಂದೆರಡು ಸ್ಟೆಪ್ಪು ಸಿಲ್ಕ್ ಸ್ಯಾರಿನೇ ಅರೇಂಜ್ ಮಾಡಿಕೊಂಡೆ, ಈ ಕಡೆ ಬಂದು ಕಾಟನ್ ಸ್ಯಾರಿನೇ ಅರೇಂಜ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಸೀರೆಗೂ ಈ ಥರ ಅತಿ ಐಡಿಯಾದು ತಗೊಳ್ಳೋದು ಜೋಡಿಸೋದು ಆ ರೀತಿ ಮಾಡ್ತಿದ್ದೆ. ಅದಕ್ಕೆ ಆಮೇಲೆ ದೊಡ್ಡ ಮಗ ಮುಂದೆ ಏನಪ್ಪ ಕೆಳಗಡೆ ಅದಕ್ಕೆ ಸರಿ ಬಿಡಮ್ಮ ನಾನೇ ಜೋಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಅವನೇ ಬೇರೆ ನಾನು ಅದನ್ನ ಇಲ್ಲಿ ಇಡು ಇದನ್ನಿಡು ಅಂತ ಹೇಳಬೇಕು. ಅದಕ್ಕೆ ನಾವೇ ಮಾಡ್ಕೊಂಡ್ರೆ ಬೆಟರ್ ಅನಿಸುತ್ತೆ. ನಾನು ಈ ಕಡೆ ಇಡು ಅಂತ ಹೇಳ್ತಿದ್ದೆ, ಅವ್ನು ಆ ಕಡೆ ಇಡಕ್ಕೆ ಹೋಗ್ತಿದ್ದೆ. ನನಗೆ ನಗ್ತಾ ಇದ್ದೆ, ಅವನು ಯಾಕೆ ಈ ಕಡೆ ಇಟ್ಟರೆ ಏನಾಗುತ್ತೆ ಇಲ್ಲೇ ಇಡಬೇಕಾ ಅಂತ. ನಾನು ಇಲ್ಲ ಈ ಕಡೆ ಇಡು, ಇದು ಕಾಟನ್ ಸ್ಯಾರೀಸ್ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವ್ನು ತೋರಿಸ್ತಿದ್ದೆ ಏನಾಗುತ್ತೆ ಇಲ್ಲಿಟ್ರೆ ಅಂತ. ಆದರೂ ನೋಡಿ ಅವನ್ನೆಲ್ಲ ಇಟ್ಕೊಟ್ರು, ನಾನು ಮತ್ತೆ ತೆಗೆದು ಸರಿಯಾಗಿ ಇಡಲಿಲ್ಲ ಅಂತ ಮತ್ತೆ ಅರೇಂಜ್ ಮಾಡ್ಕೊತೀನಿ. ಅದಕ್ಕೋಸ್ಕರ ನಾನು ಅದೇ ಅಂತಿದ್ದೆ, ಕಾಟನ್ ಸ್ಯಾರಿ ಆದ್ರೇನು ಸಿಲ್ಕ್ ಸ್ಯಾರಿ ಆದ್ರೇನು ಇಲ್ಲೋ ಜಾಗ ಇದೆಯಲ್ಲ ಇಲ್ಲಿ ಇಟ್ಕೊಳ್ಳೋಮ ಅಂತ ಹೇಳ್ತಾ ಇದ್ದೆ. ಇಲ್ಲ ಈ ಕಡೆ ಇಡು ಅಂತ ನಾನು ವಾದ ಮಾಡ್ತಾ ಇದ್ದೆ. ಅದಕ್ಕೆ ನಂಗೆ ಒಂದೊಂದ್ಸಲ ಯಾರೋ ಹೆಲ್ಪ್ ಮಾಡೋಕ್ಕೆ ಬರಲ್ಲ, ನಾನೇ ಮಾಡ್ಕೋತೀನಿ. ನಾನು ಹೇಳ್ದಂಗೆ ಮಾಡಲ್ಲ ಅಂದರೆ ನನಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಸರಿ ಅವನು ಇಲ್ಲಿ ಇಟ್ಟರು ಮತ್ತೆ ಅದನ್ನು ತೊಗೊಂಡು ಅದೇನೋ ನಮ್ಗೆ ಸರಿ ಹೋಗಲಿಲ್ಲ ಅಂತ ಮತ್ತೆ ತೊಗೊಂಡು ಮತ್ತೆ ಜೋಡಿಸ್ಕೊಂಡೆ. ನೀವು ಈ ರೀತಿನೇ ಮಾಡ್ತೀರಾ? ಹಿಂಗೆ ಮಾಡಿದಾಗ ಅವ್ರಿಗೆ ಏನನ್ಸುತ್ತೆ ಗೊತ್ತಾ, ಹೆಲ್ಪ್ ಮಾಡಬಾರ್ದಪ್ಪ ಇವ್ರು ಈಗಾರ ಬಿಟ್ಕೊಳ್ಳಿ ಅಂತ ಹೋಗ್ಬಿಡ್ತಾರೆ. ಇಲ್ಲ ಮಾಡಿಸ್ಕೊಂಡ್ಮೇಲೆ ಸುಮ್ಮನೆ ಅವ್ರು ಹೆಂಗೆ ಮಾಡ್ತಾರೆ ಮಾಡಿಸ್ಕೊಬೇಕು. ನಿನ್ನ ಹಸ್ಬೆಂಡು ನಂಗೆ ಅದೇ ಹೇಳ್ತಾ ಇರ್ತಾರೆ, ನಿನಗೆ ಒಂಥರ ಮಾಡಿದ್ದೀಯ ಮಾಡ್ತೀಯಾ ಹೆಂಗಾದ್ರೂ ಮಾಡ್ಕೊ ಅಂತ ಹೋಗ್ಬಿಡ್ತೀವಿ. ಒಂದ್ಸಲ ಮಾಡ್ಕೊಡ್ತಾರೆ ಇದ್ರೆ, ಅವ್ರಿಗೆ ಸೆಕೆಂಡ್ ಶಿಫ್ಟ್ ಡ್ಯೂಟಿಗೆ ಹೋಗಿದ್ರು, ಹಂಗಾಗಿ ನಾನೇ ಮಾಡ್ಕೊತಾ ಇದ್ದೆ. ಇವಾಗ ಹೆಣ್ಮಕ್ಳು ಗೊತ್ತಲ್ವ, ಎಷ್ಟೇ ಬಟ್ಟೆ ಇದ್ರೂ ಸಾಲಲ್ಲ ನಮಗೆ. ಒಂದು ಸಲ ತಗೊಂಡ್ರೆ ವಸ್ತಲ್ಲಿ ಒಂದು 2-3 ಸಲ ಉಡ್ತೀವಿ, ಆಮೇಲೆ ಅದನ್ನು ಮುಟ್ಟ ಕೂಡ ನೋಡೋದ ಅದಲ್ಲೇ ಬಿದ್ದಿರುತ್ತೆ. ಹಂಗೇನೆ ಇಷ್ಟ ಆದಾಗ ಹೊಲಿಸ್ಕೊಳ್ಳೋದು, ಆಮೇಲೆ 2-3 ಸಲ ಉಟ್ಟು ಬೇಜಾರಾದರೆ ಮತ್ತೆ ಅದ್ರ ಕಡೆ ತಲೆನೇ ಹಾಕಲ್ಲ. ನೀವು ಎಲ್ಲರೂ ಅದೇ ರೀತಿ ಮಾಡ್ತೀರಾ ಅಂತ ನನಗೆ ಹೇಳಿ. ಹಾಗೆ ನಾನು ಮೇಲ್ಗಡೆ ಫುಲ್ ರ್ಯಾಕಲ್ಲಿ ಸಿಲ್ಕ್ ಸ್ಯಾರಿ ಮತ್ತು ಕಾಟನ್ ಸೀರೆ ಜೋಡಿಸ್ಕೊಂಡೆ. ಇಲ್ಲಿ ಡೈಲಿ ವೇರ್ಸ್, ಡೈಲಿ ಅಂದರೆ ಡೈಲಿ ನನ್ನ ಸೀರೆ ಹಾಕಲ್ಲ, ಈ ದೇವಸ್ಥಾನಗಳಿಗೆ ಹೋದಾಗ ಏನಾದರೂ ಸುಮ್ಮನೆ ಶುಕ್ರವಾರ ಅಂತಂದೇ ಉಟ್ಕೋತೀನಲ್ಲ ಅಂತವೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ನನ್ನ ಡ್ರೆಸ್ಗಳು ಅಂಬ್ರೆಲಾ ಡ್ರೆಸ್ಗಳು ಒಂದು ಕಡೆ ಇಟ್ಕೊಂಡಿದ್ದೆ. ಮಾಮೂಲಿಗೆ ಲೆಗ್ಗಿನ್ಸ್ ಆಗಿರಲಿ ಮತ್ತು ನೈಟೀಸು ಸ್ಯಾರಿ ಪೆಟಿಕೋಟ್ಸು ಅದೆಲ್ಲ ಈ ಕಡೆ ಒಂದೊಂದು ಚಿಕ್ಕ ಚಿಕ್ಕ ರ್ಯಾಕ್ ಇತ್ತು ಅಲ್ಲಿ ಜೋಡಿಸ್ಕೊಂಡೆ. ಫುಲ್ಲು ಕೆಳಗಡೆ ಬೆಡ್ ಸ್ಪ್ರೆಡ್ ಮತ್ತು ದಿವಾನ್ ಕಾಟದ ಆಗಿರ್ಬೋದು ಶೋಫಾ ಕವರ್ಸು ಅದನ್ನೆಲ್ಲ ಅರೇಂಜ್ ಮಾಡಿಕೊಂಡೆ. ಆಮೇಲೆ ಎಲ್ಲ ಅರೇಂಜ್ ಮಾಡ್ಕೊಂಡ್ಮೇಲೆ ಕಡೆ ಈ ರೀತಿ ಕಾಣಿಸ್ತಿತ್ತು. ಹಾಗೆ ಅದು ಡೋರ್ಸ್ ಎಲ್ಲ ಕ್ಲೀನ್ ಮಾಡಿ
ನಮ್ಗೇನೋ ಆ ಥರ ಸಮಾಧಾನ ನಿಮ್ಗೆ ಈ ರೀತಿ ಮಾಡಿಕೊಂಡ್ರೆ ಇಷ್ಟ ಆಯ್ತಾ ಅಂತ ನಂಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಥ್ಯಾಂಕ್ ಯು ಸೋ ಮಚ್. ಸಿ ಯು ಇನ್ ದ ನೆಕ್ಸ್ಟ್ ವಿಡಿಯೋ.